ನಮ್ಮ ಕನ್ನಡದ ಸಿನಿಮಾ ಯಾವ ಸಿನಿಮಾಗಿಂತಲೂ ಕಡಿಮೆನೆ ಇಲ್ಲ. ಹೌದು, ರಜನಿ 2.0 ಚಿತ್ರಕ್ಕೆ ಸೆಡ್ಡು ಒಡೆಯಲಿದೆ ನಮ್ಮ ಕನ್ನಡದ ಈ ಸಿನಿಮಾ. ಸ್ಟೈಲ್ ಕಿಂಗ್ ರಜನಿಕಾಂತ್ ಅಭಿನಯದ 2.0 ಸಿನಿಮಾದ ಹವಾ ಸಿಕ್ಕಾಪಟ್ಟೆ ಜೋರಾಗಿದೆ. ನಿರ್ದೇಶಕ ಶಂಕರ್ ಮತ್ತು ರಜನಿಕಾಂತ್ ಮತ್ತೆ ಈ ಚಿತ್ರದಲ್ಲಿ ಒಂದಾಗಿದ್ದು ಸಿನಿಮಾ ವಿಶ್ವ ಮಟ್ಟದಲ್ಲೇ ಸುದ್ದಿ ಮಾಡ್ತಿದೆ. ರಜನಿ 2.0 ಸಿನಿಮಾ ಬರ್ತಿರೋ ಕಾರಣ ಯಾವ ಭಾಷೆ ಚಿತ್ರ ಕೂಡ ಅದ್ರ ಮುಂದೆ ನಿಲ್ತಕ್ಕಂತಹ ಧೈರ್ಯನೇ ಮಾಡಿಲ್ಲ. ಆದ್ರೆ ಕನ್ನಡದ ಒಂದು ಸಿನಿಮಾ ಈಗ 2.0 ಬಿಡುಗಡೆಯಾಗುತ್ತಿರುವ ದಿನವೇ ಫೀಲ್ಡ್ ಗೆ ಇಳಿತಿದೆ. ಈ ಮೂಲಕ ಆ ಸಿನಿಮಾ ನೇರವಾಗಿ ರಜನಿ ಚಿತ್ರಕ್ಕೆ ಪೈಪೋಟಿ ನೀಡೋದಕ್ಕೆ ಸಜ್ಜಾಗಿದೆ. ಕನ್ನಡದ ರಾಜರಥ ಸಿನಿಮಾದ ಬಿಡುಗಡೆಯ ದಿನಾಂಕ ಇದೀಗ ಅನೌನ್ಸ್ ಆಗಿದೆ. ಈ ಚಿತ್ರ ಜನವರಿ 25ಕ್ಕೆ ದೇಶದಾದ್ಯಂತ ತೆರೆಗೆ ಬರಲಿದೆ. ಈ ಹಿಂದೆಯೇ ಹಾಕಿದ ಲೆಕ್ಕಾಚಾರದಂತೆ 2.0 ಸಿನಿಮಾ 2018 ಜನವರಿ 25ಕ್ಕೆ ಬಿಡುಗಡೆಯಾಗುತ್ತಿದೆ. ಹೀಗಾಗಿ 2.0 ಮತ್ತು ರಾಜರಥ ಚಿತ್ರದ ನಡುವೆ ಜಿದ್ದಾಜಿದ್ದಿ ನಡೀತಾನೆ ಇದೆ. ಅಕ್ಷಯ್ ಕುಮಾರ್ ನಟನೆಯ ಪ್ಯಾಡ್ಮ್ಯಾನ್ ಚಿತ್ರ ಕೂಡ ಜನವರಿ 26ಕ್ಕೆ ಬಿಡುಗಡೆಯಾಗಬೇಕಿತ್ತು. ಆದ್ರೆ 2.0 ಸಿನಿಮಾ ರಿಲೀಸ್ ಆಗೋ ಕಾರಣದಿಂದ ಈ ಸಿನಿಮಾ ಮುಂದಕ್ಕೆ ಹೋಗಿದೆ. ಅಂದು ಭಂಡಾರಿ ಸಹೋದರರ ಮೊದಲ ಚಿತ್ರ ರಂಗಿತರಂಗ. ಸಿನಿಮಾ ಬಂದಾಗ ಅದೇ ವೇಳೆ ಬಾಹುಬಲಿ ಚಿತ್ರ ಕೂಡ ಬಿಡುಗಡೆಯಾಗಿತ್ತು. ಈಗ ರಾಜರಥ ಸಮಯಕ್ಕೆ ಸರಿಯಾಗಿ 2.0 ಚಿತ್ರ ಕೂಡ ರಿಲೀಸ್ ಆಗ್ತಿದೆ. ಈ ಹಿಂದೆ ರಂಗಿತರಂಗ ಚಿತ್ರ ಬಾಹುಬಲಿ ಸಿನಿಮಾಗೆ ಕಡಿಮೆ ಇಲ್ಲದ ಹಾಗೆ ಬ್ಲಾಕ್ ಬಸ್ಟರ್ ಸಿನಿಮಾವಾಗಿತ್ತು. ಅದೇ ರೀತಿ ಈಗ 2.0 ವಿರುದ್ಧ ನಿಂತಿರುವ ರಾಜರಥ ಕೂಡ ಕನ್ನಡ ಸಿನಿಮಾದ ಪವರ್ ಸಾಬೀತು ಮಾಡಲಿದೆ. ವಿಶೇಷ ಅಂದ್ರೆ ರಾಜರಥ ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿ ರಿಲೀಸ್ ಆಗ್ತಿದೆ. ಈ ಕಡೆ 2.0 ಚಿತ್ರ ತಮಿಳು ಮತ್ತು ಹಿಂದಿ ಭಾಷೆಗಳಲ್ಲಿ ಬರ್ತಿದೆ. ಸೊ ಹೀಗಾಗಿ ಸೌತ್ ಬಾಕ್ ಆಫೀಸ್ ನಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ತುಂಬಾನೇ ಜೋರಾಗಿದೆ. ರಾಜರಥ ಸಿನಿಮಾವನ್ನು ಅನೂಪ್ ಭಂಡಾರಿ ನಿರ್ದೇಶನ ಮಾಡಿದ್ದಾರೆ. ನಿರೂಪ್ ಭಂಡಾರಿ ಮತ್ತು ಅವಂತಿಕೆ ಶೆಟ್ಟಿ ನಟಿಸಿದ್ದಾರೆ. ವಿಭಿನ್ನ ಪಾತ್ರದಲ್ಲಿ ನಟ ರವಿಶಂಕರ್ ಕೂಡ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದ ಮೂಲಕ ತಮಿಳು ನಟ ಆರ್ಯ ಮೊದಲ ಬಾರಿಗೆ ಕನ್ನಡ ಚಿತ್ರದಲ್ಲಿ ಬಂದಿದ್ದಾರೆ. ಸೊ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಮಿಸ್ ಮಾಡದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫಿಲ್ಮಿ ಬೀಟ್ ಕನ್ನಡ. ಹಾಯ್, ಎಲ್ಲರಿಗೂ ನಮಸ್ಕಾರ. ಫಿಲ್ಮಿ ಬೀಟ್ ಚಾನೆಲ್ಗೆ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಟ್ವಿಟರ್ ಅಲ್ಲಿ ಆಗಿರ್ಬೋದು, ತುಂಬಾನೇ ಹ್ಯಾಪನಿಂಗ್ ಚಾನೆಲ್ ಇದು. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ.